गणादिसेवितम् कपित्त जम्बो फलसार भक्षितम् उमासुत शोक विनाश कारणम् विघ्नेश्वर पाद पंकजम् ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಪ್ರಥಮ ಪೂಜೆಯಿದೋ ನಿನಗೆ ಸಮರ್ಪಣೆ ಪ್ರಥಮ ಪೂಜೆಯಿದೋ ನಿನಗೆ ಸಮರ್ಪಣೆ ನಿನಗಿಂತ ಮಿಗಿಲಾದ ದೈವವ ಕಾಣೆ ನಿನಗಿಂತ ಮಿಗಿಲಾದ ದೈವವ ಕಾಣೆ ಸೃಷ್ಟಿಯ ಉದರದೆ ಜನಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ಗರಿಗೆ ಪತ್ರೆಯಿದು ನಿನ್ನಯ ಪಾದಕ್ಕೆ ಗರಿಗೆ ಪತ್ರೆಯಿದು ನಿನ್ನಯ ಪಾದಕ್ಕೆ ಬೇಡುವೆನೋ ನಿನ್ನ ಕರುಣೆಯಾರಕ್ಕೆ ಬೇಡುವೆನೋ ನಿನ್ನ ಕರುಣೆಯಾರಕ್ಕೆ ಓಂಕಾರನಾದ ಪ್ರಿಯ ವ್ಯಾಪಕ ಓಂಕಾರನಾದ ಪ್ರಿಯ ವಿಶ್ವವ್ಯಾಪಕ ಶಿವಸುಕುಮಾರ ನೀನೇ ಗಜಮುಖ ಶಿವಸುಕುಮಾರ ನೀನೇ ಗಜಮುಖ ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ ವೇದ್ಯ ಬೋಧೆ ಸದಾ ನಿನ್ನದೇ ಧ್ಯಾನ ವೇದ್ಯ ಬೋಧೆ ಸದಾ ನಿನ್ನದೇ ಧ್ಯಾನ ನಿನ್ನ ನಾಮವೇ ಅಮೃತ ಪಾನ ನಿನ್ನ ನಾಮವೇ ಅಮೃತ ಪಾನ ಸೃಷ್ಟಿಯ ಉದರದೆ ಜನಿಸಿದ ಬೆನಕ ನಮ್ಮನ್ನು ಕಾಯೋ ವಿನಾಯಕ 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 ಕನ್ನಡ ಕಲಾ ಕಣ್ಮಣಿಗಳೇ, ಕಲಾ ಬಂಧುಗಳೇ, ಕಲಾ ಪೋಷಕರೇ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳೇ, ಇಂದು ಮಂಡ್ಯದ ವಜ್ರೇಶ್ವರಿ ಡ್ರಾಮಾ ಸೀನರಿಯ ರಂಗಮಂಟಪದಲ್ಲಿ ಮಂಡ್ಯದ ಕಾರಸವಾಡಿ ಗ್ರಾಮದ ಕಲಾಕೇಸರಿ ಕೆ ಸುರೇಶ್ ರವರ ಸಂಗೀತ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ನಾಟಕದಲ್ಲಿ ನಮ್ಮ ಕಲಾವಿದರುಗಳಲ್ಲಿ ಯಾವುದಾದರೂ ಲೋಪದೋಷಗಳು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ಕಾಪಾಡಬೇಕೆಂದು ಹಾಗೂ ಈ ಕಲಾವಿದರುಗಳನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೂ ಈ ನಾಟಕವನ್ನು ಅಭಿನಯಿಸಲು ಈ ವೇದಿಕೆಯನ್ನು ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಕ್ಷೇತ್ರದ ಶಾಸಕರು, ಚೆಸ್ಕಾಂ ಅಧ್ಯಕ್ಷರು ಆದ ಸನ್ಮಾನ್ಯ ಶ್ರೀ ರಮೇಶ್ ಬಂಡಿಸಿದ್ದೇಗೌಡರಿಗೆ ನಮ್ಮ ಕಲಾ ಮಂಡಳಿ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಾಗೂ ಸಹಕಾರ ನೀಡಿದ ಎಲ್ಲ ಪ್ರೇಕ್ಷಕರಿಗೂ ಕಲಾವಿದರುಗಳಿಗೂ ನಮ್ಮ ಕಂಪನಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ದಯ ಮಾಡೋ ರಂಗ ದಯ ಮಾಡೋ. ದಯ ಮಾಡೋ ರಂಗ ದಯ ಮಾಡೋ. ದಯ ಮಾಡೋ ನಿನ್ನ ದಾಸನು ನಾನಯ್ಯ. ದಯ ಮಾಡೋ ನಿನ್ನ ದಾಸನು ನಾನಯ್ಯ. ಹಲವು ಕಲದೆ ಅಂಬಲಿಸಿದೆ ನಾನು. ಹಲವು ಕಲದೆ ಅಂಬಲಿಸಿದೆ ನಾನು. ಒಲಿದು ಬಾರನ್ನ ವಾರಿ ಜನಾವ. ಒಲಿದು ಬಾರನ್ನ ವಾರಿ ಜನಾವ. ಕರಿರಜವರದನೆ ರಂಗ. ಕರಿರಜವರದನ ಆಸುತ ಫಲದಾತ. ಕರಿರಜವರದನ ಆಸುತ ಫಲದಾತ. ಪುರಂದರ ವಿಠಲ ಶ್ರೀ ವೆಂಕಟೇಶ. ಪುರಂದರ ವಿಠಲನ ಶ್ರೀ ವೆಂಕಟೇಶ. ದಯ ಮಾಡೋ ರಂಗ ದಯ ಮಾಡೋ. ದಯ ಮಾಡೋ ನಿನ್ನ ದಾಸನು ನಾನಯ್ಯ. ರಂಗ ರಂಗ ರಂಗ.
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಸೌರಿ ವಾಸುದೇವ ರುಕ್ಮಿಣಿ ಹೃದಯ ವಿಹಾರಿ ಸೌರಿ ಮೋಹನ ಮುರುಳಿ ಗಾನವಾಯಿನಿ ಮೋಹನ ಮುರುಳಿ ಗಾನವಾಯಿನಿ ಸ್ವಾಗತ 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 ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ವಿಹಾರಿ ಸೌರಿ ರುಕ್ಮಿಣಿ ಹೃದಯ ವಿಹಾರಿ ಸೌರಿ ಅನುದಿನ ಅನುಕ್ಷಣ ನಿಮ್ಮಯ ನಮನ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮಸರಣ ವೇಗ ಪ್ರಣಯಾನಂದದ ಪಂಚಮ ವೇದ ರುಕ್ಮಿಣಿ ಪ್ರೇಮ ಪರಾಗ ಸುಮಸರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ಲೀಲಾ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿರುವರು. ಇನ್ನು ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು.
ತಮಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಯುಧಿಷ್ಠರರು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಆ ಸಂಧಿಗಾಗಿ ಕಳಿಸಿರುವರು. ಆ ಮದೋನ್ಮತ್ತನಾದ ದುರ್ಯೋಧನನು ಆ ಸಂಧಿಯನ್ನು ನಿರಾಕರಿಸಿರುವನು. ರುಕ್ಮಿಣಿ, ಪ್ರಾಣೇಶ್ವರ, ಯುದ್ಧವೇನೋ ಪುನಃ ಒದಗಿ ಬಂತಿರುವುದು ಪ್ರೇಯಸಿ. ಯುದ್ಧ? ಪುನಃ ಯುದ್ಧ? ಹಾಗಾದ್ರೆ ಈ ನಿಮ್ಮ ವಿಶ್ರಾಂತಿ ದಿನವೂ ಕಳೆದುವುದು. ಗೋಪಿಕಾಂಗರ ಕಟಾಕ್ಷ ಚಿಂತಕೆಂದು ತೊಯ್ದು ದ್ವಾರಕ್ಕೆ ಕುಸುಮ ಸೇರಿದ ನಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ. ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕಳೆದವೋ ರುಕ್ಮಿಣಿ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯತಮೆ. ಪ್ರಾಣೇಶ್ವರ, ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ ಸ್ವಾಮಿ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸಿ ಸಹಜ. ಏಳು ಶಿಶುಪ್ಲಾದಿ ದಾನವನ್ನು ಸಂಭರಿಸಿದ ಈ ನಿಮ್ಮ ಚಕ್ರವು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸರು ಅದರ ತೀಕ್ಷ್ಣ ದಾರಿ ಆಗಲಿ ಪ್ರಾಣೇಶ್ವರ. ರುಕ್ಮಿಣಿ, ಯುದ್ಧವೇನೋ ಬಂದು ಒದಗಿರುವುದು. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ರನು. ಆಯುಧವನ್ನು ಹಿಡಿದು ಯಾರ ಪಕ್ಷವನ್ನು ವಹಿಸಿ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು ಪ್ರಿಯತಮೆ. ಪ್ರಾಣೇಶ್ವರ, ಈ ದ್ವಾರಕೆ ಹೊಸಲು ದಾಟಿದ್ರಲ್ಲೂ ಒಂದೇ ಒಂದು ಅನುಕೂಲ ಕಾರಣ ಆದ್ರಂತಾಯ್ತು. ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಿಳಿದನು. ಇದು ಪರ್ಯಾಸವಲ್ಲ ತಾನೇ ಸ್ವಾಮಿ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಶಿತನಾಗಿ ಲೀಲ ಮಧುರ ಗಾನಗಳಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಮಧುರ ಕೃಷ್ಣನ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡೆದೆ. ಆದರೆ ಅವರ ಪರಾಕ್ರಮ ಅಟ್ಟಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ರುಕ್ಮಿಣಿ, ನಾನು ನಿರಸ್ತ್ರನು ನಿಜ. ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗ ದಾಳಗಳಂತೆ ದರ್ಪಾಂಗಿಣಿಯ ಕ್ಷತ್ರಿಯರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಲಿಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಆ ಅಜ್ಞಾನವನ್ನು ಅರಿಸುವೆನು. ರುಕ್ಮಿಣಿ, ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರುವೆನು. ರುಕ್ಮಿಣಿ, ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ರುಕ್ಮಿಣಿ, ಮುಂಬರುವ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವಂತೆ ಪ್ರಿಯತಮೆ. ಸಮರವೋ
ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವೆ ಜಗದೇ. ಏಕಿ ಚಿಂತನೆ ಏಕಿ ಚಿಂತನೆ. ಕರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೆ. ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ದರೆ ಕಾಯ್ದು ಪರವೆ ಜನರ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವೆ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಾಣೇಶ್ವರ, ರುಕ್ಮಿಣಿ, ಇಂಥ ಅಪುರ ಸಾಧನೆಗೆ ಉದ್ದೇಶವೇನು ಸ್ವಾಮಿ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ, ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಮಾನವನೇ ಪರಮಶತ್ರು ಎಂದು ನಾನೀಗ ತಿಳಿದೆನು. ಅದಕ್ಕಾಗಿಯೇ ಮುಂಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ಮಾನವನಿಂದಲೇ ಮಾನವನನ್ನು ಸಂಹಾರ ಮಾಡುವೆನು ರುಕ್ಮಿಣಿ. ಬಾರೆ ಇಂದುಮುಖಿ ಕೃಷ್ಣನ ಪ್ರಾಣ ಸಖಿ. ಬಾರೆ ಇಂದುಮುಖಿ ಕೃಷ್ಣನ ಪ್ರಾಣ ಸಖಿ. ಬಾರೆ ಪ್ರೇಮ ರಾಗಿಣಿ. ಓ ಬಾರೆ ಪ್ರೇಮದ ರಗಿಣಿ. ಬಾರೆ ಇಂದುಮುಖಿ ಕೃಷ್ಣನ ಪ್ರಾಣ ಸಖಿ. ಬಾರೆ ಪ್ರೇಮ ರಾಗಿಣಿ. ಓ ಬಾರೆ ಪ್ರೇಮದ ರಗಿಣಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು. ಮಮ ಪ್ರೇಮ ಕೈಕಲ್ಯ ನೀ. ಮಮ ಪ್ರೇಮ ಕೈಕಲ್ಯ ನೀ. ಬಾರೆ ಇಂದುಮುಖಿ ಕೃಷ್ಣನ ಪ್ರಾಣ ಸಖಿ. ಬಾರೆ ಪ್ರೇಮ ರಾಗಿಣಿ. ಓ ಬಾರೆ ಪ್ರೇಮದ ರಗಿಣಿ. ಪ್ರೇಮದ ಸೌರಭವ ಕಲಿಯುತ್ತ ಬಂದವಳೆ. ಕೃಷ್ಣನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಪ್ರೇಮದ ಸೌರಭವ ಕಲಿಯುತ್ತ ಬಂದವಳೆ. ಕೃಷ್ಣನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಕಾವ್ಯ ಕವನಗಳ ಆದ್ಯ ಮಿಲನಗಳ. ಕಾವ್ಯ ಕವನಗಳ ಆದ್ಯ ಮಿಲನಗಳ ಒಡತಿ ನೀನಲ್ಲವೇ ಚಂದಗಾತಿ. ಓ ಹಂದಗಾತಿ.
ಬಾ. ಒಡತಿ ನೀನಲ್ಲವೇ ಚಂದಗಾತಿ ಓ ಅಂದಗಾತಿ ಬಾರೆ ಇಂದು ಮುಖಿ ಕೃಷ್ಣನ ಪ್ರಾಣ ಸಖಿ ಬಾರೆ ಪ್ರೇಮರಾಗಿರಿ ಓ ಬಾರೆ ಪ್ರೇಮರಾಗಿರಿ. ಸುರಕಿಣ್ಣರ ಲೋಕ ಕಣ್ಣಿಗೆ ನಾಚುವ ಬೆಂಕದ ಚೆಲುವೆನೆ ಭಿನ್ನಾಣಗಾತಿ ಸುರಕಿಣ್ಣರ ಲೋಕ ಕಣ್ಣಿಗೆ ನಾಚುವ ಬೆಂಕದ ಚೆಲುವೆನೆ ಭಿನ್ನಾಣಗಾತಿ ಕೋಟಿ ತಾರೆಗಳ ಮಿಂಚಿಗೂ ನೀನಿಗಿಲು ಕೋಟಿ ತಾರೆಗಳ ಮಿಂಚಿಗೂ ನೀನಿಗಿಲು ಒಡತಿ ನೀನಲ್ಲವೇ ಚಂದಗಾತಿ ಓ ಅಂದಗಾತಿ ಒಡತಿ ನೀನಲ್ಲವೇ ಚಂದಗಾತಿ ಓ ಅಂದಗಾತಿ ಬಾರೆ ಇಂದು ಮುಖಿ ಕೃಷ್ಣನ ಪ್ರಾಣ ಸಖಿ ಬಾರೆ ಪ್ರೇಮರಾಗಿ ಓ ಬಾರೆ ಪ್ರೇಮದರಗಿ. ಒದಗಿ ಬಂದು ಈ ಸಂದೆಯನ್ನು ನಿರಾಕರಿಸಿ ಯುದ್ಧದ ಸಹಾಯ ಬೇಡಲು ನನ್ನಲ್ಲಿ ಬರುತ್ತಿರುವೆಯಾ? ಬರಲಿ ಬರಲಿ. ಮಿತ್ರ ಅರ್ಜುನ, ನೀನು ಸಹ ನನ್ನಲ್ಲಿ ಸಹಾಯ ಬೇಡಲು ಬರುತ್ತಿರುವೆಯಾ? ಬರಲಿ ಬರಲಿ. ರುಕ್ಮಿಣಿ, ನೀನಿನ್ನು ಹೊರಡು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ನನ್ನ ನಿದ್ರೆಯು ಪೂರ್ಣಗೊಳ್ಳುವುದರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬುದು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡುವುದು. ನೀನು ಹೊರಡು ಪ್ರೇಯಸಿ. ಬರದೆ ನಾನ್ ತೆರಳುವೆ ದ್ವಾರಕ ನಗರಕ್ಕೆ, ಬರದೆ ನಾನ್ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರಳು ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದಲರುಯಿ. ಕುರುಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದಲರೊಗಿ. ನನ್ನ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಹನುಮ ಭೀಮರ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸಗಿರಲು, ಹನುಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸಗಿರಲು. ಕದೀಮರವರು ಎದೆಗೊಡದೆ ಮದಕರಿಯನ್ನೆಯ ಕಬ್ಬಿದರು, ಕದೀಮರವರು ಎದೆಗೊಡದೆ ಮದಕರಿಯನ್ನೆಯ ಕಬ್ಬಿದರು. ಮಾಧವನ ಬೆಂಬಲದಿ ಮೆರೆಯು ಮದಾಂಧ ಪಾಂಡವ ಆರ್ಭಟವ, ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವ ಆರ್ಭಟವ. ಕದನದಲ್ಲಿ ಮದವ ಮುರಿವ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿವ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ
ನಗರಕ್ಕೆ. ಇನ್ನು ಅರ್ಜುನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಾನು ಕೃಷ್ಣನನ್ನು ಕಂಡು ಯಾದವರ ಸೈನ್ಯದ ಸಹಾಯವನ್ನು ಪಡೆಯುವನು. ಯಾದವರ ಘನ ಸೈನ್ಯವು ದೊರೆತ ಸುಲಭದಿ ಮಣಿಸುವ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತ ಸುಲಭದಿ ಮಣಿಸುವ ಶತ್ರುಗಳ. ಓಮಾರಮಣನು ಹೆಮ್ಮಸವಾದ ಓಮಗೈವನ ಭೀಮನ. ಓಮಾರಮಣನು ಹೆಮ್ಮಸವಾದ ಓಮಗೈವನ ಭೀಮನ. ಮಧ್ಯಮ ಪಾಂಡವ ಭರ್ತನ ವಧಿಸಲು ಚಿತ್ತ ಕರ್ಣ ತಟ್ಟಿರುವ ಮನವ. ಮಧ್ಯಮ ಪಾಂಡವ ಭರ್ತನ ವಧಿಸಲು ಚಿತ್ತ ಕರ್ಣ ತಟ್ಟಿರುವ ಮನವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತಮ ಹರುಸಲಿ ದರೆಯ ನಾಳ್ವೆ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತಮ ದರೆಯಲ್ಲಿ ಹರಿಸವ. ಹರದಿನ ತೆರಳುವೆ ನಗರಕ್ಕೆ. ಮರುದಿನ ತೆರಳುವೆ ನಗರಕ್ಕೆ. ಮರುದಿನ ತೆರಳುವೆ ಮರುದಿನ ತೆರಳುವೆ. ಮಾಧವ ಮುರಹರಿ ದರುಶನವಾನಿ ನೀಡೆಯ ದೇವ ದರುಶನವಾನಿ ನೀಡೆಯ. ದರುಶನವಾನಿ ನೀಡೆಯ ದೇವ ದರುಶನವಾನಿ ನೀಡೆಯ. ಪಾಂಡವರೈವರ ಪ್ರಾಣವು ನೀನು. ಪಾಂಡವರೈವರ ಪ್ರಾಣವು ನೀನು. ಪರಮ ದಯಾಕರ ಕೊಡು ಎನಗ ಭಯವ. ಪರಮ ದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬಿಹೇವಯ್ಯ. ಜೀವವು ನೀನೆಂದು ನಂಬಿಹೇವಯ್ಯ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರುಶನವಾನಿ ನೀಡೆಯ ದೇವ ದರುಶನವಾನಿ ನೀಡೆಯ. ಅರಣ್ಯವಾಸವ ಆಜ್ಞಾನುಸಾರದಿ. ಅರಣ್ಯವಾಸವ ಆಜ್ಞಾನುಸಾರದಿ. ಆನಂದದಿ ನಾವು ಪಡೆದೆವು ದೇವ. ಕೃಷ್ಣ ಶ್ರೀಹರಿ ಆನಂದದಿ ನಾವು ಪಡೆದೆವು ದೇವ. ಪಾಮರರಾದ ಪಾಂಡವರಿಗೆ ನೀ. ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರುಶನವಾನಿ ನೀಡೆಯ
ದೇವ ದರ್ಶನವ ನೀಡೆಯ ಕೃಷ್ಣ ಶ್ರೀಹರಿ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸ ಕಳೆದರೂ ಭಗವಂತನ ಕೃಪೆ ಬಾರಲೇ ಇಲ್ಲವಲ್ಲ. ನಾನೀಗಲೇ ದ್ವಾರಕೆಗೆ ತೆರಳಿ ಸರ್ವಶಕ್ತನಾದ ಶ್ರೀಕೃಷ್ಣನನ್ನು ಕಂಡು ಬರುವೆನು. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಸರಿಯವಾಗಿದೆ. ನೋಡಲ ಸರಿಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ಅವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಲ್ಲಿವೆ. ಅವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಲ್ಲಿವೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ದೇವಲೋಕವಿಲೋಕ ನೆರಗಿ ಧರಗಿಳಿದಂತಿದೆ. ದೇವಲೋಕವಿಲೋಕವು ನೆರುಗಿ ಧರಗಿಳಿದಂತಿದೆ. ಎನಿತು ಈ ಕೃಷ್ಣನ ಧರ್ಮದ ಸಿರಿತನ. ಎನಿತು ಹಿ ಕೃಷ್ಣನ ಧರ್ಮದ ಸಿರಿತನ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಳಕಳ ವೈಭವ. ಏನಿ ಭವನದ ಶೃಂಗಾರ ವೈಭವ ಸುರ ಸಂಪತ್ತನ್ನೇ ನಾಚಿಸುವ ಸೊಬಗಿನಿಂದ ಕೂಡಿದೆಯಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದರ ಮುತ್ತು ರತ್ನಗಳನ್ನಿಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು. ದಿಷ್ಟಿ ಬೀರಿದೊಡೆ ನಯನ ಮನೋಹರ ಅದ್ಭುತ ಶಿಲಾ ಕೌಸಲ್ಯ. ಚಿತ್ತ ತಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ರಹಸ್ಯರೆಯರ ಭಾವಭಂಗಿಗಳ ಮಧುರ ಮಿಲನ. ಮಿಂಚಿನಂತ ಬಳಿಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕವು, ಬಳ್ಳಿಯಂತೆ ಬಳುಕುವ ನಡು. ಅಬ್ಬಾ, ಇವರ ಸೌಂದರ್ಯವನ್ನು ನೋಡುತ್ತಾ ಇದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪನೆ. स्वागत स्वागत कुरु नंदना. स्वागत स्वागत कुरु नंदना. स्वागत वैया दुर्योधना. स्वागत वैया
ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ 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 ನನಗೇತರ ಭ್ರಾಂತು ಸ್ವಸಾಗರ ಶಾಸನ ಮಾಡಬಲ್ಲ ಗಾಂಧಾರಿ ದೇವಿಯ ಗರ್ಭ ಹಸ್ತಿನಾವತಿಯ ಮಣಿಮುಕುಟ ರತ್ನ ಸಿಂಹಾಸನಾಧೀಶ್ವರ ಈ ಕೌರವೇಶ್ವರನ ಭವನಗಿಂತಲೂ ಈ ನನ್ನ ಗೋಪಾಲನ ಭವನವು ಅದ್ಭುತ ರಮಣೀಯವೇ ಆಗ ಶೋಭಾಯಮಾನವೇ ಇವನೆಂಥ ನಿಶ್ಚಿಂತ ಪುರುಷನೇಯ ರಾಜ್ಯಭಾರ ಸೂತ್ರವನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನ ವಹಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ತಲ್ಲೀನನಾಗಿರುವನು. ಈತನು ಹಗಲ ವೇಳೆ ನಿದ್ರಿಸುತ್ತಿರುವನೆಂದರೆ ಇದರಲ್ಲೇನು ಮಾಯಾಜಾಲವು ಅಡಗಿರುವುದು. ಇರಲಿ, ಈತನು ಎಚ್ಚರಗೊಳ್ಳುವವರೆಗೆ ಇದ್ದು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುತ್ತೇನೆ. ಗೋಪಾಲಕ ನಾನು ಈ ಗೋಪಾಲನ ಪದದಡಿಯಲ್ಲಿ ಅಸಂಭವ ಅಪಮಾನ ನನಗೆ ಹೊಣೆಗೆವಾದ ಭಾಗ ಶಿರೋಭಾಗ ಹಲ್ಲೆ ಕುಳಿತುಕೊಳ್ಳಿ. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪಯಣ ಮಾಡಿದೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಬಂದರೇನು, ಕಡೆಗೆ ಬಂದರೇನು, ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರೆಯುವುದು. ಧನಂಜಯ, ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯಭಾವನೇ ಧನಂಜಯ. ಇಂಥ ಸಮಯದಲ್ಲಿ ಹಲವಾರು ಕಡೆ ತಿರುಗಿದರೆ ಹಲವು ರಾಜರ ಸಹಾಯವೂ ದೊರಕುವುದಲ್ಲವೇ? ದುರ್ಯೋಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನ ಕೇಳಿ ಹೋಗಬೇಕು ಎಂಬ ಇಚ್ಛೆಯಿಂದ ಅಷ್ಟೇ.
ನೀನು ಯಾವ ಇಚ್ಛೆ ಹಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿದೆ ಎಂಬುದನ್ನು ನಾನು ಬಲ್ಲೆ ದುರ್ಯೋಧನ. ಅದು ನಿನಗೂ ತಿಳಿದಿರಲಿ. ಜನಾರ್ದನ, ಜಾಗರೀತನಾಗು. ಶ್ರೀ ಸುತ ಮಹಿಮಾ ಗುಣ ಘನ ಮಹಿಮಾ ಕೃಷ್ಣ ಶ್ರೀ ಹರಿ ನಾರಾಯಣ ಕ್ಷೀರಸಾಗರ ಶಯನ ಕಾಂತ श्रीवासुदेवं भक्तजन परिपालन जागरितं नमो नारायण केशव कृष्ण कृष्ण अंधकार हरिಸಿ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮುರಹರಿ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮುರಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ವಾಸುದೇವ ಒರೆ ಶೌರಿ ಹರಿ ಸರ್ವದಾ ದಯೆ ತೋರಿ ಭಕ್ತರ ಮೊರೆಯಾಲಿಸಿ ಒರೆ ಶೌರಿ ಹರಿ ಸರ್ವದಾ ದಯೆ ತೋರಿ ಭಕ್ತರ ಮೊರೆಯಾಲಿಸಿ ಮೌನವ ಕಳೆದು ಮಾನವ ಜೀವರ ಮೌನವ ಕಳೆದು ಮಾನವ ಜೀವರ ಹಿತ ಬಯಸಿ ಕೊರೆಯೋ ಹರಿ ಹಿತ ಬಯಸಿ ಕೊರೆಯೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದ ಕೂಪದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವೂ ನಿನ್ನನ್ನೇ ನಂಬಿರುವುದು.
ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಬಂದವನು ಚರಣದಡಿಯಲ್ಲೇಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಪವಿತ್ರ ಸ್ಥಾನ, ಅದುವೇ ಮಹಾಪ್ರಸಾದ ದೇವ. ವಾಸುದೇವ ಯಾರು? ಭಾವ ಚಕ್ರೇಶ್ವರ. ಕುರುಚಕ್ರೇಶ್ವರ. ಎಲ್ಲರೂ ಕುಶಲವೇ ಭಾವ? ಬಂದವರು ನೀವಾದರೂ ಎಚ್ಚರಿಸಬಾರದಾಗಿತ್ತೆ? ಅದಿರಲಿ, ಕುರುಚಕ್ರೇಶ್ವರ, ಕುರು ಸಾರ್ವಭೌಮ, ಆದರೂ ನೀನು ನನ್ನ ಸಹಾಯವನ್ನು, ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಬಾಬಾ ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶದಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣಸಕ ಬಂದ ಮೇಲೆ ಜಾಗರೂಕನಾದೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಛೇ ಛೇ ಛೇ, ಹಾಗೆಂದು ತಿಳಿದುಕೊಳ್ಳಬೇಡ ಭಾವ. ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ನನ್ನ ಬಳಿಗೆ ಬಂದಿರುವಿರಿ? ಕೃಷ್ಣ ಬೋರ್ಗರವ ಕೌರ್ಗಿಚ್ಚನಂತೆ ಕುರುಬಾಂಧವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀವು ನನ್ನ ಪಕ್ಷ ವಹಿಸಬೇಕೆಂದು ಕೇಳಲು ಬಂದಿರುವೆನು. ಏನು ಯುದ್ಧ? ಅಬ್ಬ ಭಾವ, ಯುದ್ಧ ಎಂಬುದು ಎಂಥ ಘೋರ ದುರಂತ ಎಂಬುದನ್ನು ನೀನು ಬಲ್ಲೆಯ ಭಾವ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಭಾವ. ಕೃಷ್ಣ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ಅನುಜರಲ್ಲಿ ದ್ರೋಹವೆನಿಸಿ ಭರತ ಭೂಮಿ ಹಾಳ ಬಯಸಿ, ಅನುಜರಲ್ಲಿ ದ್ರೋಹವೆನಿಸಿ ಭರತ ಭೂಮಿ ಹಾಳ ಬಯಸಿ, ಬಂಧು ಬಳಗ ರಕ್ತದಿಂದ ಬಂಧು ಬಳಗರದಿಂದ ಮರಣವೋ ಮಾಡಬೇಡ, ಪ್ರಾರ್ಥನಾಗಿ ದುಡುಕಬೇಡ. ಮರಣವೋ ಮಾಡಬೇಡ, ಪ್ರಾರ್ಥನಾಗಿ ದುಡುಕಬೇಡ. ಪ್ರಳಯ ರಂಗ ದೊರೆ
ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ ಲಾಭಗಾರಿಗೋ ಲಾಭಗಾರಿಗೋ. ಭಾವ, ಕೃಷ್ಣ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದೇ ಬೇಡ. ನನ್ನ ಮಾತನ್ನು ಕೇಳು, ಹಠವನ್ನು ಬಿಡು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನೆ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ವಾಸುದೇವ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವ ಸಹಾಯವನ್ನು ಪಡೆಯಲು ಬಂದಂತೆ ಕಾಣುತ್ತಿರುವುದು. ಹೌದು ದೇವ, ನಿನ್ನ ಕೃಪಾದೃಷ್ಟಿಯು ಮೊದಲು ನಮ್ಮ ಮೇಲೆ ಬಿದ್ದುದರಿಂದ ನೀನು ನಮಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೂ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸದಂತಾಗುವುದು. ಛೆ, ನೀನು ಮೊದಲು ಬಂದೇವೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ ಭಾವ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಕಂಡದ್ದು ಪಾರ್ಥನನ್ನು. ಅವನು ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದುದನ್ನು ಕೇಳಿ ಪಡೆಯುವ ಅಧಿಕಾರ ಮೊದಲು ಆತನಿಗುಂಟು. ಏನು ಹೇಳಿದ ಕೃಷ್ಣ? ಹಾ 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 ಸಮಾಧಾನ. ಈಗ ಕೇಳಿ, ನಾನು ನಿಮ್ಮಿರುವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಯಾದವ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ರನು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು ಪಾರ್ಥ. ನಿರಾಯುಧನು ನಿರಸ್ತ್ರನಾದ ಈಗಲಿಂದ ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮರ ಸಹಿತ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷ ವಹಿಸಲಿ. ಭಲೆ ಭಾವ, ಭಲೆ. ನಿನ್ನ ಸಾಮರ್ಥ್ಯಕ್ಕೆ ತಕ್ಕದ್ದಾದನ್ನೇ ಪಡೆದುಕೊಂಡೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಭಲೆ. ಕಪಟ ನಾಟಕ ಸೂತ್ರ ವಾಸುದೇವ, ಭಲೆ ಭಲೆ. ಕಪಟ ಸೂತ್ರಧಾರಿ ಭಲೆ. ಭಕ್ತರನ್ನೆಚ್ಚರಿಸುವ ಕಣ್ಸಂದೆಯ ಕಪಟ ಮೋಸವನ್ನು ನಾನು ಅರಿಯದವರೆಂದು ಭಾವಿಸಿದೆಯಾ? ಬಲಿರೇ ಏನಿದು ಕಣ್ಸಂದೆಯ ಕಪಟ ಮೋಸ? ಕೃಷ್ಣ, ಬಲಿರೇ ಏನಿದು ಕಣ್ಸಂದೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಫಲಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಮೃತ್ಯು ತಾಂಡ ಪ್ರಳಯ ನೃತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲ ರಣದ ಆಯುಧವನ್ನು ಹಿಡಿಯದಿರೆ ರಣದ ಆಯುಧವನ್ನು ಹಿಡಿಯದಿರೆ ಪಾಂಡವರನೆಂದು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ
ಕೃಷ್ಣ, ನೀನು ಕಬಡ್ಡಿ ಗೋಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ, ಅದರಲ್ಲಿಯೂ ಪ್ರಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನನ್ನೊಡನೆ ಬಾಳು ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ. ಕೃಷ್ಣ, ರಣರಂಗದಲ್ಲಿ ಆಯುಧವನ್ನು ಹಿಡಿದು ಯಾರೊಡನೆ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ಎಚ್ಚರ ಭಾವ, ಇನ್ನು ನಿನ್ನ ಭೇಟಿ ರಣರಂಗದಲ್ಲಿ. ಭಾವ, ಕೊಟ್ಟ ಭಾಷೆಯನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ನಡೆ ಭಾವ, ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಖನು, ಪ್ರಿಯ ಬಂಧುವಾದ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು.